ಅತ್ಯಂತ ಸುಂದರವಾದ ದೃಶ್ಯ ಪರಿಸರ. ನೀವು ಆಯ್ಕೆ ಮಾಡುವ ಪ್ರತಿಯೊಂದು ವಸ್ತುವಿನ ಮೂಲಕ ಈ ಪರಿಸರವನ್ನು ರಕ್ಷಿಸಬಹುದು. ಮರದ ಹಸಿರಲ್ಲಿ ಅಡಗಿದೆ ನಿಮ್ಮ ಉಸಿರು. ಹಸಿವಲ್ಲಿ ನೀರು ತಿಹಿದು ಅನ್ನ ನೀರು. ಚಿಲಿಪಿಲಿ ಹಕ್ಕಿಗಳಿಗೆ ಸುಂದರ ತೇರು. ಬಿಸಿಲಿನಲ್ಲಿ ನೆರಳ ನೀಡಿ ತಣಿಸುವ ದೇವರು. ವಾಸಿಯಾಗದ ಕಾಯಿಲೆಗೆ ಪರಿಸರವೇ ಔಷಧಿಯ ತವರೂರು. ಮಣ್ಣಿನ ಸವಕಳಿ ಆಗದಂತೆ ತಡೆಯುವುದು ಬೇರು. ಇಂತಹ ಮರಗಳ ಕಡಿಯುವರು ಮಾನವರು. ನಾಶ ಮಾಡುತ್ತಿಹರು ಜನರು, ಅದರಿಂದಲೇ ವಿನಾಶ. ಪ್ಲಾಸ್ಟಿಕ್ನ ಉಪಯೋಗ ಜೀವಕ್ಕೆ ಹಾನಿಕಾರಕ. ಅದರಿಂದಾಗುವುದು ಆರೋಗ್ಯದ ನಾಶ ಮತ್ತು ಪರಿಸರದ ನಾಶ. ಪ್ಲಾಸ್ಟಿಕ್ನ ಉಪಯೋಗದಿಂದ ಅನೇಕ ಜನ ಸಾಯುತ್ತಿದ್ದಾರೆ. ರೋಗಗಳು ತುತ್ತಾಗುತ್ತಿದೆ. ಓ, ನಿಮ್ಮ ದೇಹದಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಸೇರಿದೆ. ಅದಕ್ಕೆ ಇಂಥ ಸಮಸ್ಯೆಗಳು ಶುರುವಾಗಿದೆ. ನೀವು ಪ್ಲಾಸ್ಟಿಕ್ ಹೀಗೇನೆ ಬಲಿಸಿದರೆ ಆಸ್ಪತ್ರೆಗೆ ಸೇರಬೇಕಾಗಬಹುದು. ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಮಾತ್ರವಲ್ಲ, ನಿಮ್ಮ ಆರೋಗ್ಯಕ್ಕೆ ಕೂಡ ಮಾರಕ. ಪ್ಲಾಸ್ಟಿಕ್ ಎಲ್ಲ ಕಡೆ ಬದಲಾವಣೆ. ಮೊದಲಿನ ತರ ಜಗತ್ತು ಈಗ ಬದಲಾಗಿದೆ. ಎಲ್ಲ ಕಡೆ ಬದಲಾವಣೆ. ಈ ಬದಲಾವಣೆ ನಮ್ಮನ್ನು ಎಲ್ಲಿ ಕೊಂಡೋಗಿ ನಿಲ್ಲಿಸುತ್ತೋ? ಭೂಮಿಯು ಕಸದ ರಾಶಿಯಾಗಿದೆ. ವಿದ್ಯಾವಂತ ಕೂಡ ಅವಿದ್ಯಾವಂತನಾಗಿ ವರ್ತಿಸುತ್ತಿದ್ದಾನೆ. ಕಾಲ ಬದಲಾಗಿದೆ. ಆಹಾ, ಇದು ನನ್ನ ರಾಜ್ಯ, ನನ್ನ ರಾಜ್ಯ. ನಾನು ಇಲ್ಲಿನ ಸಾಮ್ರಾಟ. ಎಲ್ಲ ಕಡೆ ನಾನೇ. ನಿಮ್ಮ ಕೈಯಲ್ಲಿಯೂ ನಾನೇ, ದೂರ ದೂರದಲ್ಲಿಯೂ ನಾನೇ. ಪ್ಲಾಸ್ಟಿಕ್ ಭೂತ, ಪ್ಲಾಸ್ಟಿಕ್ ಭೂತ, ಪ್ಲಾಸ್ಟಿಕ್ ಭೂತ, ಪ್ಲಾಸ್ಟಿಕ್ ಭೂತ, ಪ್ಲಾಸ್ಟಿಕ್ ಭೂತ. ಕಾಲಿಗೆ ಬಿದ್ದವರು ತುಳಿತಲಿತ್ತು. ಪ್ಲಾಸ್ಟಿಕ್ ಭೂತ, ಪ್ಲಾಸ್ಟಿಕ್ ಭೂತ. ಎನಿಸಿಕೊಂಡ ಮಾನವ, ಹೇ ಮಾನವ, ನಾನು ನಿನಗೆ ಕಾಮಧೇನುವಾಗಿ ಹಾಲು ಕೊಟ್ಟೆ. ಆದರೆ ನೀವು ನನಗೆ ಹಾಲಾಹಲವನ್ನೇ ಉಣಿಸಿದೆ. ಹಸಿವಾದಾಗ ಹುಡುಕಿ ಹುಲ್ಲು ತಿನ್ನೋಣ ಅಂತ ಹೋದರೆ ಎಲ್ಲಿ ನೋಡಿದರೂ ಪ್ಲಾಸ್ಟಿಕ್. ನಾನೀಗ ಅದನ್ನೇ ತಿನ್ನುತ್ತಿದ್ದೇನೆ. ಇದರಿಂದ ಈ ಕಣೆಯು ಕುಡಿಯುವ ಹಾಲು ವಿಷಯುಕ್ತವಾಗಿದೆ. ನಿಮ್ಮ ಸ್ವಾರ್ಥದಿಂದ ನನ್ನ ಬದುಕನ್ನೇ ಕೊನೆಗೊಳಿಸಿರಲ್ವಾ? ಅಯ್ಯೋ, ಮುಗೀತು. ಈ ಜೀವನ ಸಮತೋಲನದಲ್ಲಿ ನಾನಿದ್ದೆ. ಇನ್ನಾರು ನಿನಗೆ ಗತಿ ಮಾನವ. ಹೇ ಮಾನವ, ಎಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ನಿನ್ನ ಉಸಿರು ನಾನಾಗಿದ್ದೆ. ನಿನ್ನ ಬದುಕು ನನ್ನಿಂದಾಯಿತು. ಹೂ, ರೆಂಬೆ, ಹಣ್ಣು, ಕಾಯಿ, ಎಲೆ, ಕೊಂಬೆ ನಿನಗಾಗಿ ಮೂಡಿಸಗಟ್ಟೆ. ಆದರೆ ನನ್ನ ನಾಶಕ್ಕೆ ನೀನೇ ಕಾರಣವಾದೆಯಲ್ಲೋ. ಮಗುವೆ, ನಿನ್ನ ತಾಯಿಯ ಮಡಿಲನ್ನೇ ನೀ ಬರಿದಾಗಿಸ್ತೆಯಲ್ಲೋ. ಇನ್ನೊಬ್ಬನ ಸ್ವಾರ್ಥಕ್ಕೆ ಇಡೀ ಭೂಮಿಯ ವಿನ್ಯಾಸವನ್ನೇ ಬದಲಾಯಿಸಿದೆ. ಕಟ್ಟಡಗಳ ನಿರ್ನಾಮ, ಗಿಡಗಳ ನಿರ್ನಾಮ. ನಿನ್ನ ಸ್ವಾರ್ಥಕ್ಕೋಸ್ಕರ, ನಿನ್ನ ಅಗತ್ಯಕ್ಕೆ ಇಡೀ ಜೀವನ ಸಂಕುಲವನ್ನೇ ಆಹುತಿ ತೆಗೆದುಕೊಂಡಿದೆ. ಪ್ಲಾಸ್ಟಿಕ್ಗೆ ಆಹುತಿ ಮಾಡಿಕೊಟ್ಟೆ. ಇನ್ನಾದರೂ ಬುದ್ಧಿ ಕಲಿಯೋ ಮಾನವ. ನಾನು ಸಾಲು ಮರದ ತಿಮ್ಮಕ್ಕ. ನಿಮ್ಮನ್ನು ನೋಡಲು ಇಂದು ಇಲ್ಲಿಯವರೆಗೂ ಬಂದಿದ್ದೇನೆ. ಮಕ್ಕಳಂತೆ ಸಾಕಿದೆ. ಪ್ಲಾಸ್ಟಿಕ್ ಬಳಸಿ ನನ್ನ ಮಕ್ಕಳನ್ನೇ ನಾಶ ಮಾಡ್ತಾ ಇದ್ದೀರಿ. ದಯಮಾಡಿ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಿ. ನಿಮ್ಮ ಈ ಒಂದು ಬದಲಾವಣೆ ಇಡೀ ಮಾನವ ಸಂಕುಲಕ್ಕೆ ಮಾದರಿಯಾಗಿದೆ.
ತಿಮ್ಮಕ್ಕ ಅವರು ಒಬ್ಬ ಪರಿಸರವಾದಿಯಾಗಿದ್ದು ಮಕ್ಕಳು ಇಲ್ಲದೆ ನೋವನ್ನು ಮರೆತು ಮರಗಳನ್ನೇ ತಮ್ಮ ಮಕ್ಕಳಂತೆ ಬೆಳೆಸಿ ಸಾಲುಮರದ ತಿಮ್ಮಕ್ಕ ಎಂಬ ಹೆಸರನ್ನು ಪಡೆದವರು. ಇವರು 1911ರಲ್ಲಿ ಜನಿಸಿದರು. ಇವರು 14 ನವೆಂಬರ್ 2025ರಂದು ದೈವಾಧೀನರಾಗಿದ್ದಾರೆ. ಇವರನ್ನು ಇಂದು ನಾವು ನೆನಪಿಸುತ್ತಾ ಅವರಿಗೆ ನಮ್ಮ ನಮನಗಳನ್ನು ನಾವೆಲ್ಲರೂ ತಿಳಿಸೋಣ. ನಮ್ಮ ಪರಿಸರವ ಉಳಿಸೋಣ ಬನ್ನಿ, ಮುಂದಿನ ಪೀಳಿಗೆಗೆ ನೀಡೋಣ ಬನ್ನಿ. ನಮ್ಮ ಪರಿಸರವ ಉಳಿಸೋಣ ಬನ್ನಿ, ಮುಂದಿನ ಪೀಳಿಗೆಗೆ ನೀಡೋಣ ಬನ್ನಿ. ಕಸವನ್ನು ಎಸೆದಿರಿ, ಮಾಲಿನ್ಯ ಮಾಡಿದಿರಿ, ಕಸವನ್ನು ಎಸೆದಿರಿ, ಮಾಲಿನ್ಯ ಮಾಡಿದಿರಿ. ಹಲವು ರೋಗ ನಿಮಗಾಗಿ ಅನಾರೋಗ್ಯದಿ ಬಲುತ್ತಿರಿ. ಎಲ್ಲ ಸೇರಿ ಎಚ್ಚರವಾಗೋಣ, ನಮ್ಮ ಪರಿಸರವ ರಕ್ಷಣೆ ಮಾಡೋಣ. ಹಸಿರೇ ಉಸಿರಂತೆ, ನಮ್ಮ ಬದುಕು ಹಸಿರಂತೆ. ಹಸಿರೇ ಉಸಿರಂತೆ, ನಮ್ಮ ಬದುಕು ಹಸಿರಂತೆ. ಸ್ವಚ್ಛ ಭಾರತದೆಡೆಗೆ ಹೆಜ್ಜೆ ಹಾಕಿ ನಡೆಯೋಣ. ನಮ್ಮ ಭಾರತಕ್ಕೆ ನಾವು ಜೈಕಾರ ಹಾಕೋಣ. ಜೈ ಜೈ ಭಾರತ, ನಮ್ಮ ಭಾರತ. ಜೈ ಜೈ ಭಾರತ, ಸ್ವಚ್ಛ ಭಾರತ. ಸ್ವಚ್ಛ ಭಾರತಡೆಗೆ ನಮ್ಮ ನಡೆ. ಧನ್ಯವಾದಗಳು.